ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ಟೈಟಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು ಏನಿವತ್ತು ಮ್ಯಾಟ್ರ್ ಅಂತ. ಹೌದು ಸ್ನೇಹಿತರೆ, ಅಂತೂ ಇಂತೂ ಲಡಾಖ್ ಹೋಗುವ ಟೈಮ್ ಬಂತು ಸ್ನೇಹಿತರೆ ನಮ್ಮದು. ಸೊ ಬೈಕ್ನೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿಸ್ಕೊಂಡು, ಏನೇನು ಪಾರ್ಟ್ಸ್ ಹೋಗಿತ್ತು ಎಲ್ಲ ಮಾಡಿಸ್ಕೊಂಡು, ಟೈಯರು ಗಿಯರು ಏನು ಪ್ರತಿಯೊಂದು ಏನೇನು ಹೋಗಿತ್ತು ಬೈಕ್ ಎ ಟು ಝೆಡ್ ಎಲ್ಲ ರೆಡಿ ಮಾಡಿಸ್ಕೊಂಡು, ಇನ್ನು ಎಕ್ಸ್ಟ್ರಾ ಕ್ಲಚ್ ಕೇಬಲು, ಆಕ್ಸಿಲೇಟ್ರ್ ವೈರು, ಆಮೇಲೆ ಸ್ಪೇರ್ಸು ಎಲ್ಲ ತೊಗೊಂಡಿದ್ದಾಯಿತು. ಸೊ ನಿನ್ನೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದೊಂದು ಇಲ್ಲಿ ನಮ್ಮ ವಿಂಡ್ಶೀಲ್ಡ್ ಮುಂದೆ ಒಂದು ಯೂತ್ ಐಕಾನ್ ಯುವರತ್ನ ಅಂತ ಚಿಕ್ಕದು ಒಂದು ಸ್ಟಿಕ್ಕರ್ ಬೇರೆ ಹೊಡೆಸಿದ್ದೀವಿ. ಆಮೇಲೆ ಸೈಡ್ ಸೈಡ್ ಪ್ಯಾನೆಲ್ಸ್ಗೆ ರೂಟ್ ಮ್ಯಾಪ್ ಬೇರೆ ಹಾಕಿದ್ದೀವಿ. ಸೊ ನೀವೆಲ್ಲ ಕೇಳ್ತಾ ಇರ್ಬೋದು ಇಲ್ಲಿಂದನೇ ಓಡಿಸ್ಕೊಂಡು ಹೋಗ್ತಾ ಇದ್ರು ಅಂತ. ಸೊ ನಾವು ಇವಾಗ ಏನು ಪ್ಲಾನ್ ಮಾಡಿದ್ದೀನಿ ಅಂದರೆ, ಬೆಂಗಳೂರಿಂದ ಚಂಡೀಗಢ್ಗೆ ಬೈಕ್ನ ಟ್ರಾನ್ಸ್ಪೋರ್ಟ್ ಮಾಡ್ಬಿಡ್ತೀವಿ. ಸೊ ಅಲ್ಲಿಂದ ಫುಲ್ ಎಕ್ಸ್ಪ್ಲೋರಿಂಗ್ ಮಾಡಿಕೊಂಡು ರಿಟರ್ನ ಓಡಿಸ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿಕ್ಕಿದ್ದೀವಿ. ಸೊ ಇವಾಗ ಅಲ್ಲಿ ಬೇರೆ ನಾವು ಹೋಗ್ತಾ ಇರೋದು ಆಫ್ ಸೀಸನು, ಈ ಮೊನಾಲಿ ಸೈಡು ಎಲ್ಲ ಏನಂದರೆ ಇವಾಗ ಮಳೆಗಾಲ, ಹಿಮಾಚಲ್ ಪ್ರದೇಶ ಆ ಕಡೆ ಎಲ್ಲ ಮಳೆಗಾಲ ಆಗಿ ಕ್ಲೌಡ್ ಬಸ್ಟು ಏನೇನೋ ಆಗ್ತಾಯಿದೆ. ಒಂಥರ ಹೆವಿ ಅಡ್ವೆಂಚರ್ ರೈಡ್ ಅಂದ್ಕೊಳ್ಳಿ ನಮ್ಮ ದಿವಸ ಹೋಗ್ತಾ ಇರೋದು. ಅದು ಬೇರೆ ನಾವು ಹೋಗ್ತಾ ಇರೋದು ಆಫ್ ಸೀಸನು, ಮೇ ಜೂನ್ ಜುಲೈ ಎಲ್ಲ ಆಲ್ಮೋಸ್ಟ್ ವಿಸಿಟ್ ಮಾಡೋದು. ಸೊ ನಾನು ಮೊದಲೇ ಫಿಕ್ಸ್ ಆಗಿದೆ, ಹೋದರೆ ಸೆಪ್ಟೆಂಬರು ಫಸ್ಟ್ ವೀಕ್ ಹಂಗೆ ಹೋಗೋಣ, ಒಳ್ಳೆ ಮಜಾ ಇರುತ್ತೆ, ಒಳ್ಳೆ ವಾಟರ್ ಕ್ರಾಸಿಂಗು, ಸ್ನೋಫಾಲು, ರೈನ್ಫಾಲು ಎಲ್ಲ ಸಿಕ್ಬಿಡುತ್ತೆ ಅಂದ್ಬಿಟ್ಟು ಒಂದು ಲಿಮಿಟೆಡ್ ಮೆಂಬರ್ಸ್ ಹಂಗೆ ಒಂದು 3-4 ಜನ ಅಷ್ಟರಲ್ಲೇ ಪ್ಲ್ಯಾನ್ ಮಾಡಿಕೊಂಡು, ಇನ್ನೂ 2-3 ನನಗೆ ಗೊತ್ತಿರೋರು ಬರ್ತೀನಿ ಅಂದರು. ಸೊ ನಾನೇ ಯಾರಿಗೂ ಬೇಡ ಅಂದೆ. ಏನಂದರೆ ಎಲ್ಲ ಒಂದೇ ಮೈಂಡ್ ಸೆಟ್ ಇರೋರು ಹೋದರೆ ಆ ರೈಡ್ಗೆ ಅಡ್ಜಸ್ಟ್ ಆಗಿಬಿಡ್ತೀವಿ. ಸುಮ್ಮನೆ ಸಿಕ್ಕಿದವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರಿಸ್ಕ್ ತೊಗೊಳೋಕ್ಕಿಂತ ಶಿವ ಅಂತ ನಮ್ಗೆ ಯಾರ್ಯಾರು ಅಡ್ಜಸ್ಟ್ ಆಗ್ತಾರೆ. ಇವಾಗ ನೋಡಿ, ಇವತ್ತೊಂದು 700 ಕಿಲೋಮೀಟರ್ ಹೊಡಿಬೇಕು, ನಾಳೆ 1000 ಕಿಲೋಮೀಟರ್ ಹೊಡಿಬೇಕು. ಸೊ ಅಂಥ ಕ್ಯಾಂಡಿಡೇಟ್ಸ್ ಯಾರಿರ್ತಾರೆ, ಆಮೇಲೆ ಬೆಳಗ್ಗೆನೇ ಟೈಮ್ ಮ್ಯಾಚ್ ಮಾಡಬೇಕು, 6 ಅಂದರೆ 6, 7 ಅಂದರೆ 7. ಸೊ ಅಂಥವ್ರು ಯಾರಿರ್ತಾರೆ ಬರೀ ಅಂಥ ಮೈಂಡ್ ಸೆಟ್ ಇರೋರ ಜನನ ಜೊತೆ ಮಾತ್ರ ಈಗ ಒಂದು ರೈಡ್ನ ಪ್ಲ್ಯಾನ್ ಮಾಡ್ಕೊಂಡು ನಾವೆಲ್ಲ ಹೋಗ್ತಾಯಿದ್ವಿ. ಸೊ ನಮ್ಮ ಜೊತೆ ಕರೆಕ್ಟಾಗಿ ಈ ನಮ್ಮದು ಮೋಜೋ ಒಂದು, ಸೊ ಈ ಮೋಜೋ ಆಮೇಲೆ ಬುಲೆಟು ಆಮೇಲೆ ಒಂದು RX 135, ಒಂದು X-Pulse 200 ಎಲ್ಲ ಬರ್ತಾಯಿದೆ, ಫುಲ್ ಮಜಾ ಇರುತ್ತೆ. ಸೊ ವೀಡಿಯೋಸ್ ಎಲ್ಲ ಬಂದಾದಮೇಲೆ ಆರಾಮಾಗಿ ಎಡಿಟ್ ಮಾಡಾಕ್ತೀನಿ, ಏನು ಅರ್ಜೆಂಟ್ ಇಲ್ಲ. ಲಡಾಖ್ದು ಆಲ್ರೆಡಿ ಎಷ್ಟೊಂದು ಜನ ಸೀರೀಸ್ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಸೊ ನಾವು ಆರಾಮಾಗಿ ಒಂದು ಆರ್ಟಿಸ್ಟ್ ತೊಗೊಂಡು ಹೋಗ್ತೀವಿ. ನನ್ನ ಹತ್ರ Hero 9 ಇದೆ, ಒಂದು Insta 360 ನಮ್ಮ ಫ್ರೆಂಡ್ ಇದೆ, ಡ್ರೋನ್ ಇದೆ, ಆಮೇಲೆ iPhone 13 Pro Max ಇದೆ. ಎಲ್ಲ ಸ್ವಲ್ಪ ಆರಾಮಾಗಿ ವೀಡಿಯೋ ಮಾಡ್ಕೊಂಬಂದು ಟೈಮ್ ತಗೊಂಡು ಎಡಿಟ್ ಮಾಡಿ ಆಮೇಲೆ ಬಿಡ್ತೀವಿ ಯೂಟ್ಯೂಬಲ್ಲಿ. ಇದೊಂದು ಅಪ್ಡೇಟ್ ವೀಡಿಯೋ ಅಷ್ಟೇ, ನಮ್ಮ ಯೂಟ್ಯೂಬ್ ಸ್ನೇಹಿತರು ಇರ್ತಾರಲ್ಲ ಅವ್ರಿಗೆ ಇದೊಂದು ಅಪ್ ಸ್ನೇಹಿತರು. ಇನ್ಸ್ಟಾಗ್ರಾಮ್ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದ್ದೆ, ನೆನೆ ಎಲ್ಲ ಪೋಸ್ಟ್ ಥರ ಎಲ್ಲ ಬಿಟ್ಟಿದ್ದೆ. ಸೊ ಯೂಟ್ಯೂಬ್ ಸ್ನೇಹಿತರಿಗೆ ಒಂದು ವೀಡಿಯೋ ಮಾಡೋಕ್ಕಂತ 2 ವಾರದಿಂದ ಯಾವುದು ವೀಡಿಯೋನೇ ಮಾಡೋಕ್ಕಾಯ್ತಾ ಇಲ್ಲ. ಸೊ ಇದ್ರದ್ದೆ ಪ್ರಿಪ್ರೇಷನ್ನು, ಗಾಡಿದು ರೆಡಿ ಮಾಡಿಸು, ಅದು ಮಾಡು ಇದು ಮಾಡು ಅಂದ್ಕೊಂಡು, ಆಮೇಲೆ ಕೆಲಸ ಗಿಲ್ಸಲ್ಲೆಲ್ಲ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ರು ಹುಡುಗರು. ಸೊ ನಮ್ಮ ಬೈಕೆಲ್ಲ ಒಂದು 2 ವಾರದಿಂದಲೆಲ್ಲ ರೆಡಿ ಮಾಡ್ಕೊಂಡ್ಕೊಂಬಿಟ್ಟಿದ್ದೆ ನಾನಂತೂ, ಸವಾಸನೆ ಬೇಡ ಅಂತ. ಸೊ ಗೊತ್ತಲ್ಲ, ಕೆಲಸ ಗಿಲ್ಸ ಇರ್ತಾವಲ್ಲ, 15-16 ದಿವಸ ಹೋಗ್ಬೇಕಲ್ಲ, ಅವಕ್ಕೆಲ್ಲ ಮೊದಲೇ ಇದು ಮಾಡ್ಕೊಂಡು ದುಡ್ಡು ಗೀಡೆಲ್ಲ ಅರೇಂಜ್ ಮಾಡ್ಕೊಂಡು ಏನೇನು ಇರ್ತವೆ ಕಮಿಟ್ಮೆಂಟ್ಸ್ ಅವೆಲ್ಲ ಕ್ಲಿಯರ್ ಮಾಡಿಕೊಂಡು ಹೋಗಬೇಕು. ಏನೋ ಸ್ಪಾನ್ಸರ್ ಗಿನ್ಸರು ಯೂಟ್ಯೂಬಿಂದಲೇ ಹೋಗ್ತಾಯಿದ್ರೆ ಇದರಲ್ಲೇ ಮಾಡಿ ವೀಡಿಯೋಸ್ ಹಾಕ್ಕೊಬೋದು. ಸೊ ನಮ್ಮ ಸ್ವಲ್ಪ ಬ್ಯುಸಿಯಾಗಿರೋ ಕಾರಣ ಇದನ್ನು ಅಷ್ಟೊಂದು ಅಪ್ಡೇಟೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೆ ಒಂದು ಸಣ್ಣದಾಗೆ ಇವಾಗ ಒಂದು ವೀಡಿಯೋ ಮಾಡಿಬಿಟ್ಟು. ಸೊ ನಾಳೆನೇ ಹೋಗ್ತಾರೆ ಅಂತ ನಾವು ಸ್ನೇಹಿತಾರೆ, ಇವತ್ತು 26ನೇ ತಾರೀಕು ಆಗಸ್ಟು, ನಾಳೆ 27ನೇ ತಾರೀಕು ಆಗಸ್ಟು. ಸೊ ಬೈಕ್ನ ಇಲ್ಲಿಂದ ಟ್ರೈನಲ್ಲಿ ಪಾರ್ಸಲ್ ಮಾಡಿ ಅದೇ ಟ್ರೈನಲ್ಲಿ ಹೋಗ್ತೀವಿ ಪೀಸಾಗಿ ಚಂಡೀಗಢಿಂದ, ಫ್ರೆಶ್ ಆಗಿ ರೈಡ್ನ ಸ್ಟಾರ್ಟ್ ಮಾಡೋಣ ಅಂತ ಅಷ್ಟೇ ಇದೊಂದು ಉದ್ದೇಶ ನಮ್ಮದು. ಸೊ ಇಲ್ಲಿಂದನೇ ಓಡಿಸ್ಕೊಂಡು ಹೋಗ್ಬೋದಾಗಿತ್ತು, ಏನು ಅದಕ್ಕೂ ಇದಕ್ಕೂ ಒಂದು 4,000 ಡಿಫ್ರೆನ್ಸ್ ಬರೋದು ಅಷ್ಟೇ ನಮಗೆ ಮ್ಯಾಕ್ಸ್ ಅಂದ್ರೂ ಪೆಟ್ರೋಲ್ಗೆ ಅದು ಇದು ಟ್ರಾನ್ಸ್ಪೋರ್ಟ್ ಇದಕ್ಕೆಲ್ಲ ಹೋಗ್ತಾ ಇರೋದಕ್ಕೆ ನಾವು. ಏನಂದರೆ ಆರಾಮಾಗಿ ಅಲ್ಲಿಂದ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿದ್ರೆ ನಮಗೂ ಒಂದು ಜೋಶ್ ಇರುತ್ತೆ, ಜೋಶಲ್ಲಿ ಓಡಿದ್ರೆ ಮಜಾ ಇರುತ್ತೆ. ಸೊ ಇಲ್ಲಿಂದ ಹೈವೇ 2,500 ಕಿಲೋಮೀಟ್ರು, ಹೈದರಾಬಾದ್, ನಾಗ್ಪುರ್, ಸಾಗರ, ಅಲ್ಲಿಂದ ಝಾನ್ಸಿ ಅಂತ ಡೆಲ್ಲಿ, ಚಂಡೀಗಢ್ಗೆಲ್ಲ ಹೋಗೋಕ್ಕಿಂತ ಈ ಥರ ಹೋದರೆ ಒಂಥರ ಮಜಾ ಇತ್ತು ಅನ್ನಿಸ್ತು. ಸೊ ನಮಗೇನು ಮೈನ್ ಎಕ್ಸ್ಪ್ಲೋರಿಂಗ್ ಮಾಡಬೇಕಾಗಿರೋದು ಲಡಾಖು, ಏರ್ ಉಮಿಂಗ್ಲಾ, ಕಾರ್ದುಂಗ್ಲಾ, ಪ್ಯಾಂಗಾಂಗು, ಸೊ ಅದೆಲ್ಲ ನಮ್ಮದು ಮೈನ್ ಹೈಲೈಟೆಡ್ ಪ್ಲೇಸ್ಗಳು ನೋಡೋದು. ಸೊ ನಮಗೆ ಹೈವೇ ಎಲ್ಲ ಓಡಿಸಿದ್ದೀವಿ ಬೇಜಾನು, ರಿಟರ್ನ್ ಹೆಂಗಿದ್ರು ಓಡಿಸ್ಕೊಂಬರ್ತೀವಿ ರಾಜಸ್ಥಾನ್ ಗುಜರಾತ್ ಮೇಲೆಲ್ಲ ಮಜಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಬೈಕ್ನ ಕಂಪ್ಲೀಟಾಗಿ A to Z ಏನೇನು ಬೇಕು ಅದಕ್ಕೆ ಫಸ್ಟು ರೆಡಿ ಮಾಡಿಸ್ತೆ, ಆಮೇಲೆ ಸ್ಟಿಕ್ಕರಿಂಗು ಲೈಟಾಗಿ ಮಾಡಿಸಿ
ಎಕ್ಸ್ಟ್ರಾ ಸ್ಪೇರ್ಸ್ ತೊಗೊಂಡು ಆಮೇಲೆ ನಮ್ಮ ಗ್ಯಾಜೆಟ್ಸ್ಗೇನೇನು ಮೈಕು ಸ್ಟೌವು ಅಲ್ಲಿಗೆ ಕ್ಯಾಂಪಿಂಗ್ ಎಕ್ವಿಪ್ಮೆಂಟ್ಸ್ ಬಂದು ಟೆಂಟ್ಗಳು ಆಮೇಲೆ ಸ್ಟೌವು ಸಿಲಿಂಡ್ರು ಆಮೇಲೆ MTRದು ರೆಡಿಮೇಡ್ ಫುಡ್ ಪ್ಯಾಕೆಟ್ಸ್ ತೊಗೊಂಡಿದ್ದೀವಿ ಆಮೇಲೆ ಮೆಡಿಕಲ್ ಕಿಟ್ ತೊಗೊಂಡಿದ್ದೀವಿ ಏನೇನು ಬೇಕದು ಸೊ ಈ ರೀತಿ ಎಲ್ಲ ತೊಗೊಂಡು ಒಂದು ಪ್ರಿಪ್ರೇಷನ್ ಮಾಡ್ಕೊಂಡು ಒಂದೊಂದು ಗಾಡೀಲಿ ಒಂದೊಂದು ಇಕ್ಬಿಡ್ತೀವಿ ಸ್ನೇಹಿತರೆ ಇವಾಗ ನೋಡಿ ಒಂದು ನಮ್ಮ ಗಾಡಿಯಲ್ಲಿ ಬಂದು ಟೂಲ್ ಕಿಟ್ಟು ಪಂಚರ್ದು ಕಿಟ್ಟು ಆಮೇಲೆ ಏನು ಏರ್ ಕಂಪ್ರೆಸರು ಆಲನ್ ಕೀ ಸೆಟ್ಟು ಸ್ಪ್ಯಾನರ್ ಸೆಟ್ಟು ಚೈನ್ ಲೂಬ್ ಎಲ್ಲ ನಮ್ಮ ಗಾಡಿಯಲ್ಲಿ ಬರುತ್ತೆ ಸೊ ಇನ್ನೊಬ್ಬರು ಗಾಡಿಯಲ್ಲಿ ಫುಡ್ ಕಿಟ್ ಅವ್ರದ್ರಲ್ಲಿ ಸ್ಟೌವು ಗೀವು ಆಮೇಲೆ ಪ್ಯಾಕೆಟ್ಗಳು ಏನು ಮ್ಯಾಗಿ ಪ್ಯಾಕೆಟು ಲೆಮನ್ ಟೀ ರೈಸು ಪುಳಿಯೋಗರೆ ಗೊಜ್ಜು ಅವೆಲ್ಲ ಒಂದು ಗಾಡಿಯಲ್ಲಿ ಇರುತ್ತೆ ಒಂದರಲ್ಲಿ ಮೆಡಿಕಲ್ ಕಿಟ್ ಇರುತ್ತೆ ಸೊ ಇನ್ನೊಂದು ಗಾಡಿಯಲ್ಲಿ ಟೆಂಟ್ ಗಿಂಟೆಲ್ಲ ಇಕ್ಬಿಟ್ಟು ಡಿವೈಡ್ ಮಾಡ್ಬಿಟ್ಟಿದ್ದು ಲಗೇಜು ಸೊ ಲಗೇಜ್ ನಮ್ಮ ಗಾಡಿಯಲ್ಲಿ ಏನಿರಲ್ಲ ಒಂದು ಟ್ಯಾಂಕ್ ಬ್ಯಾಗು ಹಿಂದೆ ಒಂದು ಟೈಲ್ ಬ್ಯಾಗ್ ಅಷ್ಟೇ ಇರುತ್ತೆ ಸೊ ಅದನ್ನ ಹಾಕ್ಕೊಂಡು ಶಿಸ್ತಾಗೆ ಒಂದು 18 ದಿವಸ ರೈಡ್ ಮಾಡೋದು ಸೊ ರೈಡಿಂಗ್ ಜಾಕೆಟು ರೈಡಿಂಗ್ ಪ್ಯಾಂಟು ಒಂದು ಬೂಟ್ಸು ಗ್ಲೌಸು ಹೆಲ್ಮೆಟು ಮೈನು ಅದರೊಳಗೆ ಡ್ರೈ ಫಿಟ್ಟು ಬರುತ್ತೆ ಒಂದು ಎರಡು ಸೊ ಅದು ಮೈನ್ ಹೈಲೈಟೆಡ್ ಹಾಕ್ಕೊಂಡು ರೈಡ್ನ ಆರಾಮಾಗೆ ವಿತೌಟ್ ಎನಿ ಲಗೇಜ್ ಜಾಸ್ತಿ ಲಗೇಜ್ ಇಲ್ದಂಗೆ ಆರಾಮಾಗಿ ಮಾಡೋಣ ಅಂತ ಇದೊಂದು ಪ್ಲ್ಯಾನ್ ನಮ್ಮದು ಅಷ್ಟೇ ಸ್ನೇಹಿತರ ಇದೊಂದು ಆಗಿತ್ತು ಕ್ವಿಕ್ ಅಪ್ಡೇಟು ಸೊ ವಿಡಿಯೋಸ್ ಎಲ್ಲ ನಿಮಗೆ ಹೆಂಗೆ ಡೀಟೇಲ್ ಆಗಿ ಟ್ರೈನಲ್ಲಿ ಹಾಕೋದು ಎಪಿಸೋಡ್ ವೈಸು ಅಲ್ಲಿ ಇವಾಗಿಂದು ವೆದರ್ ಕಂಡೀಷನ್ ಹೆಂಗಿದೆ ಆಲ್ರೆಡಿ ಲ್ಯಾಂಡ್ ಸ್ಟೇಡಲ್ಲಿ ಆಗ್ತಾಯಿದೆ ಹೆಂಗಿರುತ್ತೆ ಈ ಸೆಪ್ಟೆಂಬರ್ ಸೀಸನಲ್ಲಿ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನಿಮಗೆ ಬಂದಮೇಲೆ ತೋರಿಸ್ತೀನಿ ನೋಡಿ ಇನ್ನೊಂದ್ಸಲ ಬೈಕ್ನ ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ ನಿಮಗೆ ಸೊ ನೋಡಿ ಸ್ನೇಹಿತರೆ ನಮ್ಮದು ಹಿಂದೆ ಟಾಪ್ ರ್ಯಾಕು ನೋಡಿ ಇಲ್ಲಿ ಸ್ಟಿಕ್ಕರ್ ನೋಡಿ ಹಿಂಗೆ ಹಾಕ್ಸಿದ್ದೀನಿ ಇಲ್ಲಿಂದ ಹೋಗೋದು ಸೊ ಇದೆಲ್ಲ ಒಂದು ಪೋಸ್ಟರ್ ಥರ ಮಾಡಿಸಿದ್ದೀನಿ ಸೊ ಆಮೇಲೆ ನೋಡಿ ಇಲ್ಲಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಯೂತ್ ಐಕಾನ್ ಯುವರತ್ನ ಅಂತ ಹಾಕ್ಸಿದ್ದೀನಿ ಸೊ ಇದೊಂದು ಎರಡು ನಮ್ಮದು ಗಾಡಿಗೆ ಸ್ಟಿಕ್ಕರ್ ಆಡಿಸಿರೋದು ಇನ್ನೆಲ್ಲ ಕಾಮನ್ ನೋಡಿ ಇದು ಹೊಸ ಟಾಪ್ ರ್ಯಾಕ್ ಹಾಕ್ಸಿದ್ದೀನಿ ಇಲ್ಲಿ ಟೆಂಟ್ ಗಿಂಟ್ ಏನಾದರೂ ಒಂದು ಬರುತ್ತೆ ಅಷ್ಟೇ ಜಾಸ್ತಿ ಏನು ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿಲ್ಲ ಸೊ ಆಮೇಲೆ ಇದು ಮೊಬೈಲ್ ಹೋಲ್ಡ್ರು ಜಾನದ ಮೊಬೈಲ್ ಹೋಲ್ಡ್ರು ಇದು ಬಂದು GPS ಮೌಂಟು ವಿತ್ ಚಾರ್ಜರು ಆಮೇಲೆ ಡ್ಯೂಕ್ ಮಿರರ್ಸು ಇಲ್ಲಿ ನೋಡಿ ಹ್ಯಾಂಡ್ಲು ಮೇಲೆ ಟ್ರಾವೆಲ್ ವಂಡರ್ ಎಕ್ಸ್ಪ್ಲೋರ್ ಅಂತ ಹಾಕ್ಸಿದ್ದೀನಿ ಸೊ ಆಮೇಲೆ KTMದು ಇಂಡಿಕೇಟ್ರ್ ಹಾಕ್ಸಿದ್ದೀನಿ ಫೋರ್ಕ್ ಬೆಂಡ್ ಇತ್ತು ಅದೆಲ್ಲ ತೆಗ್ಸಿದ್ದೀನಿ ಕೋನ್ ಸೆಟ್ ವರ್ಕ್ ಮಾಡಿಸಿದ್ದೀನಿ ಸೊ ಹಿಂದೆ ಸಸ್ಪೆನ್ಷನ್ ಸ್ವಲ್ಪ ಅಡ್ಜಸ್ಟ್ ಮಾಡಿಸಿದ್ದೀನಿ ಆಮೇಲೆ ವೀಲ್ ಬ್ಯಾಲೆನ್ಸಿಂಗು ಆಮೇಲೆ ಫ್ಯೂಯಲ್ ಪಂಪು ಬ್ಯಾಟ್ರಿ ಏನೇನೋ ಹೋಗಿತ್ತು ಬೈಕಿಗೆ ಹೆವಿ ಖರ್ಚಾಗ್ಬಿಟ್ಟಿದೆ ನನಗೆ ಈ ಲದಾಖ್ ಬಜೆಟ್ಗಿಂತ ಬೈಕ್ ಬಜೆಟ್ ರೆಡಿ ಮಾಡ್ಸೋದಕ್ಕೆ ಜಾಸ್ತಿ ಆಗ್ಬಿಟ್ಟಿತ್ತು ಯಾಕಂದರೆ 5 ವರ್ಷ ಹಳೆ ಗಾಡಿ ಅಲ್ವಾ ಇದು ಹತ್ತತ್ರ 50,000 ಕಿಲೋಮೀಟರ್ ಓಡೈತೆ ಏನೇನು ಹೋಗಿತ್ತು ಪಾರ್ಟ್ಸು ಕಂಪ್ಲೀಟ್ ಚೇಂಜ್ ಮಾಡ್ಬಿಟ್ಟಿದ್ದೀನಿ ಯಾಕಂದರೆ ಇದು ಪಾರ್ಟ್ಸ್ ಎಲ್ಲೂ ಸಿಗೋಲ್ಲ ಈ ಬೈಕ್ದು ಸೊ ಅದಕ್ಕೆ A to Z ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಪಾರ್ಟ್ಸು ತೊಗೊಂಡು ಹೋಗ್ತಾಯಿದ್ದೀನಿ ಜೊತೆಗೆ ಅಷ್ಟೇ ಸ್ನೇಹಿತರೆ ಇದೊಂದು ಆಗಿತ್ತು ನಮ್ಮ ಲೇ ಲದಾಖ್ ರೈಡ್ನ ಒಂದು ಕ್ವಿಕ್ ಅಪ್ಡೇಟ್ ಸೊ ಇನ್ನೊಂದು ವೀಡಿಯೋಲ್ಲಿ ಮತ್ತೆ ಸಿಗೋಣ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ ಮತ್ತೆ ಇನ್ನೊಂದು ವೀಡಿಯೋ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್